ಅರವೇ ತಮ್ಮ, ಓಂ ಶಾಂತಿ. ತಮ್ಮ, ಇವತ್ತು ಬಾಬಾ ಮನನ ಮಾಡುವ ವಿಧಿ ಹಾಗೂ ಮನದ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವಂತಹ ಅನೇಕ ಯುಕ್ತಿಗಳನ್ನ ತಮ್ಮ ತಿಳಿಸ್ತಾ ಇದ್ದಾರೆ. ಇಂದು ರತ್ನಾಗರ್ ತಂದೆ ಅಮೂಲ್ಯ ರತ್ನಗಳೊಂದಿಗೆ ಮಿಲನ ಮಾಡಲು ಬಂದಿದರಂತೆ ಕಣೋ. ಪ್ರತಿಯೊಬ್ಬ ಶ್ರೇಷ್ಠ ಆತ್ಮ ಎಷ್ಟು ಜ್ಞಾನ ರತ್ನಗಳನ್ನ ಜೀವನದಲ್ಲಿ ಜಮಾ ಮಾಡ್ಕೊಳ್ತಾರೆ, ಜೀವನದಲ್ಲಿ ಧಾರಣೆ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ತಮ್ಮ. ಒಂದೊಂದು ಜ್ಞಾನ ರತ್ನ ಪದಮಗಳಿಗಿಂತಲೂ ಹೆಚ್ಚು ವ್ಯಾಲ್ಯೂಬಲ್ ಅಂತೆ ಅಂದಾಗ ಯೋಚನೆ ಮಾಡಬೇಕು, ಪ್ರಾರಂಭದಿಂದ ಹಿಡಿದು ಇಲ್ಲಿವರೆಗೆ ಎಷ್ಟು ಜ್ಞಾನ ರತ್ನಗಳು ನನ್ನ ಜೀವನದಲ್ಲಿ ನಾನು ಪಡ್ಕೊಂಡಿದ್ದೀನಿ. ರತ್ನಾಗರ್ ತಂದೆ ಪ್ರತಿಯೊಬ್ಬ ಮಗುವಿನ ಬುದ್ಧಿರೂಪಿ ಜೋಳಿಗೆಯಲ್ಲಿ ಅನೇಕ ರತ್ನಗಳನ್ನ ತುಂಬಿದ್ದೀನಿ ಅಂತ ಹೇಳ್ತಿದ್ದಾರೆ. ಎಲ್ಲಾ ಮಕ್ಕಳು ಒಂದೇ ಬಾರಿ ಒಂದೇ ತರಹವಾಗಿ ಜ್ಞಾನ ರತ್ನಗಳನ್ನ ಕೊಟ್ಟಿದ್ದೀನಿ. ಆದ್ರೆ ಈ ಜ್ಞಾನ ರತ್ನಗಳನ್ನ ಸ್ವಯಂ ಪ್ರತಿ ಹಾಗೂ ಅನ್ಯ ಆತ್ಮಗಳ ಪ್ರತಿ ಎಷ್ಟು ಕಾರ್ಯದಲ್ಲಿ ತೊಡಗಿಸ್ತೀವಿ, ಅಷ್ಟು ಈ ಜ್ಞಾನ ರತ್ನಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ತಿದ್ದಾರೆ ತಮ್ಮ. ಬಾಬಾ ಕೊಡುವಂತ ಜ್ಞಾನ ರತ್ನಗಳು ಯಾವಾಗ ನಾವು ಜೀವನದಲ್ಲಿ ಧಾರಣೆ ಮಾಡಿದೀವಿ ಅಂತ ಗೊತ್ತಾದಾಗ ನಮ್ಮ ಅಹಂಕಾರ ತಾನಾಗಿಯೇ ಕಡಿಮೆ ಆಗತ್ತೆ ಕಣೋ. ಇವತ್ತು ಬಾಬಾ ಮನನ ಮಾಡು ಅಂತ ಹೇಳಿದ್ರಲ್ಲ, ಬುಕ್ ತಕೊಂಡು ಕೂತಿದ್ದೆ ಅಣ್ಣ. ಬಾಬಾ ಅಂತೂ ಕೊಡ್ಬೇಕಾದ್ರೆ ಎಲ್ಲರಿಗೂ ಸಮನಾಗಿ ಜ್ಞಾನ ರತ್ನಗಳನ್ನ ಕೊಡ್ತಾರಂತಣ್ಣ. ಅದನ್ನ ಹೆಚ್ಚಿಸ್ಕೊಳ್ಳೋದು ಬಿಡೋದು ನಾವು ಮಕ್ಕಳು ಕೈಲಿ ಇದೆಯಂತೆ ಅಣ್ಣ. ಕೆಲವರು ರತ್ನಗಳನ್ನ ಹೆಚ್ಚಿಸ್ಕೊಳ್ಳೋದಿಲ್ಲ, ಕೆಲವರು ರತ್ನಗಳಿಂದ ಸಂಪನ್ನರಾಗಿದ್ದಾರಣ್ಣ, ಕೆಲವರು ಮುಗಿಯದಂತೆ ಸಂಪನ್ನರಾಗಿದ್ದಾರಂತಣ್ಣ, ಕೆಲವರು ಸಮಯ ಪ್ರಮಾಣ ಕಾರ್ಯದಲ್ಲಿ ಅದನ್ನ ಉಪಯೋಗಿಸ್ತಾರಂತಣ್ಣ, ಕೆಲವರು ಸದಾ ಕಾರ್ಯದಲ್ಲಿ ತೊಡಗಿಸಿ ಒಂದಕ್ಕೆ ಪದಮ ಗುಣದಷ್ಟು ಜಾಸ್ತಿ ಮಾಡ್ಕೊಳ್ತಾರಂತಣ್ಣ, ಕೆಲವರು ಎಷ್ಟು ಕಾರ್ಯದಲ್ಲಿ ತೊಡಗಿಸ್ಬೇಕೋ ಅಷ್ಟು ಉಪಯೋಗಿಸ್ತಾ ಇರುವಂತಣ್ಣ. ರತ್ನಗಳ ಬೆಲೆಯನ್ನ ಎಷ್ಟು ತಿಳಿದುಕೊಳ್ಳಬೇಕೋ ಅಷ್ಟು ತಿಳ್ಕೊಂಡಿಲ್ವಂತಣ್ಣ. ಎಷ್ಟು ಸಿಕ್ಕಿದೆಯೋ ಅಷ್ಟನ್ನ ಬುದ್ಧಿಯಲ್ಲಿ ಧಾರಣೆ ಅಂತ ಮಾಡ್ಕೊಳ್ತಾರಂತಣ್ಣ. ಆದ್ರೆ ಕಾರ್ಯದಲ್ಲಿ ತರೋದ್ರಿಂದ ಯಾವ ಸುಖ, ಶಾಂತಿ, ಶಕ್ತಿ, ಖುಷಿ, ನಿರ್ವಿಘ್ನ ಸ್ಥಿತಿಯ ಪ್ರಾಪ್ತಿಯ ಅನುಭೂತಿ ಆಗ್ಬೇಕೋ ಅದು ಆಗ್ತಾ ಇಲ್ವಂತಣ್ಣ. ಇದಕ್ಕೆ ಕಾರಣ ಅಣ್ಣ ಬಾಬಾ ಹೇಳ್ತಾ ಇದ್ದಾರೆ, ಮನನ ಶಕ್ತಿಯ ಕೊರತೆಯಾಗಿದೆ ಅಂತೆ. ಎಷ್ಟು ನಾವು ಮನನ ಮಾಡ್ತೀವಿ ಜೀವನದಲ್ಲಿ ಅದು ಸಮಾವೇಶ ಮಾಡ್ಕೊಳ್ಳೋದಾಗಿದೆ, ಧಾರಣೆ ಮಾಡ್ಕೊಳ್ಳೋದಾಗಿದೆ. ಮನನ ಮಾಡದೇ ಇರುವುದರಿಂದ ಕೇವಲ ಬುದ್ಧಿಯವರಿಗೆ ಮಾತ್ರ ಧಾರಣೆ ಆಗತ್ತಂತಣ್ಣ. ಮೊದಲನೆಯವರು ಜೀವನದ ಪ್ರತಿ ಕಾರ್ಯದಲ್ಲಿ, ಪ್ರತಿ ಕರ್ಮದಲ್ಲಿ ತನ್ನ ಪ್ರತಿ ಅಥವಾ ಅನ್ಯರ ಪ್ರತಿ ತೊಡಗಿಸ್ತಾರಂತಣ್ಣ. ಮತ್ತು ಎರಡನೆಯವರು ಕೇವಲ ಬುದ್ಧಿಯಲ್ಲಿ ನೆನ್ಪಿಟ್ಕೊಳ್ತಾರಂತಣ್ಣ, ಅರ್ಥಾತ್ ಧಾರಣೆಯನ್ನು ಕೂಡ ಮಾಡ್ಕೊಳ್ತಾರಂತಣ್ಣ. ಅಣ್ಣ ನನ್ಗೊಂದ್ ಮಾತು ನೆನ್ಪಿಗೆ ಬರ್ತಿದೆ ಅಣ್ಣ. ಅಣ್ಣ, ನಾವು ಜೀವನದಲ್ಲಿ ಯಾರಿಗೆ ಅರ್ಹತೆ ಇಲ್ಲದವರಿಗೆ ಗೌರವ ಕೊಡಬೇಕು. ಇದು ಅವರ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸೋದಿಲ್ಲ, ಬದಲಿಗೆ ನಮ್ಮ ವ್ಯಕ್ತಿತ್ವವನ್ನ ತೋರಿಸುತ್ತೆ ಅಣ್ಣ. ಎಷ್ಟ್ ಚೆನ್ನಾಗಿದೆ ಅಲ್ವಾ ಅಣ್ಣ? ಯಾರು ಧಾರಣೆ ಮಾಡೋದಿಲ್ಲ ಅವರಿಗೆ ನಾವು ಧಾರಣೆ ಮಾಡಿ ತೋರಿಸಿದಾಗ ಅವ್ರಿಗನ್ಸುತ್ತೆ ಹೌದು ನಾನು ಕೂಡ ಮಾಡ್ಬೇಕು ಅಂತ. ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ಯಾವುದೇ ಸ್ಥೂಲ ಖಜಾನೆಯನ್ನ ಕೇವಲ ಜೇಬಿನಲ್ಲಿ ಅಥವಾ ಲಾಕರ್ನಲ್ಲಿ ಇಟ್ಕೊಂಡು ಸದಾ ಕಾರ್ಯದಲ್ಲಿ ತೊಡಗಿಸಲಿಲ್ಲವೆಂದರೆ ಅದರ ಖುಷಿಯ ಅನುಭವ ಮಾಡೋದಕ್ಕೆ ಸಾಧ್ಯ ಇಲ್ಲ. ನನ್ನ ಬಳಿ ಇದೆ ಅಂತ ಹೃದಯದ ಭರವಸೆ ಇರುತ್ತಷ್ಟೇ, ಆದ್ರೆ ಅದು ವೃದ್ಧಿಯಾಗುವುದು ಇಲ್ಲ, ಅದರ ಅನುಭೂತಿಯನ್ನ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅದೇ ರೀತಿ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ಜ್ಞಾನ ರತ್ನಗಳನ್ನ ಕೇವಲ ಬುದ್ಧಿಯಲ್ಲಿ ಧಾರಣೆ ಮಾಡ್ಕೊಂಡ್ವಿ, ನೆನ್ಪಿಟ್ಕೊಂಡ್ವಿ. ಹೌದು, ಈ ವಿಚಾರ ಬಹಳ ಚೆನ್ನಾಗಿದೆ. ವರ್ಣನೆ ಮಾಡ್ತೀವಿ ಅಂತ ಹೇಳಿದಾಗ ಸ್ವಲ್ಪ ಸಮಯಕ್ಕಾಗಿ ಆ ಒಳ್ಳೆಯ ವಿಚಾರದ ನಶೆ ಇರುತ್ತೆ, ಆದ್ರೆ ಜೀವನದಲ್ಲಿ ಪ್ರತಿ ಕರ್ಮದಲ್ಲಿ ಆ ಜ್ಞಾನ ರತ್ನಗಳನ್ನ ತರಬೇಕಾಗಿದೆ. ಏಕೆಂತ ಹೇಳಿದ್ರೆ ಜ್ಞಾನ ರತ್ನನೂ ಕೂಡ ಆಗಿದೆ, ಜ್ಞಾನ ಪ್ರಕಾಶತೆನೂ ಕೂಡ ಆಗಿದೆ, ಶಕ್ತಿನೂ ಆಗಿದೆ. ಆದ್ರಿಂದ ಒಂದು ವೇಳೆ ಇದೇ ವಿಧಿಯಿಂದ ಕರ್ಮದಲ್ಲಿ ತರೋದಿಲ್ಲ ಅಂತ ಹೇಳಿದ್ರೆ ಅದು
ಈ ವೃದ್ಧಿ ಆಗೋದಿಲ್ವಂತೆ, ಅನುಭೂತಿ ಆಗೋದಿಲ್ವಂತೆ. ಜ್ಞಾನ ವಿದ್ಯೆನೂ ಕೂಡ ಆಗಿದೆ, ಜ್ಞಾನ ಯುದ್ಧದ ಶ್ರೇಷ್ಠ ಶಸ್ತ್ರನೂ ಕೂಡ ಆಗಿದೆ. ಇದು ಜ್ಞಾನದ ವ್ಯಾಲ್ಯೂ ಅಂತ ಹೇಳ್ತಿದ್ದಾರೆ ತಮ್ಮ. ಬೆಲೆಯನ್ನ ಅರ್ಥ ಮಾಡ್ಕೊಳೋದಿಲ್ಲ, ಕಾರ್ಯದಲ್ಲಿ ತೊಡಗಿಸುವುದು ಮತ್ತು ನಾವು ಎಷ್ಟೆಷ್ಟು ಕಾರ್ಯದಲ್ಲಿ ತೊಡಗಿಸ್ತೀವೋ ಅಷ್ಟು ಶಕ್ತಿ ಅನುಭವ ಆಗ್ತಾ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಹೇಗೆ ಶಸ್ತ್ರವನ್ನ ಸಮಯದ ಪ್ರಮಾಣ ನಾವು ಉಪಯೋಗಿಸೋದಿಲ್ಲ ಅಂತ ಹೇಳಿದ್ರೆ ಆ ಶಸ್ತ್ರ ಏನಾಗತ್ತೆ, ವ್ಯರ್ಥ ಆಗತ್ತೆ. ಎಷ್ಟು ಬೆಲೆ ಇರಬೇಕೋ ಅಷ್ಟು ಇರೋದಿಲ್ಲ. ಜ್ಞಾನನೂ ಕೂಡ ತಮ್ಮ ಬಾಬಾ ಶಸ್ತ್ರ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ಮಾಯೆ ಮೇಲೆ ವಿಜಯವನ್ನ ಪಡೆಯುವುದಿಲ್ಲ ಸಮಯದಲ್ಲಿ, ಶಸ್ತ್ರವನ್ನ ಕಾರ್ಯದಲ್ಲಿ ತೊಡಗಿಸೋದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾವ ಬೆಲೆನೂ ಕೂಡ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ ತಮ್ಮ. ಏಕೆಂದರೆ ಅದರಿಂದ ಲಾಭವನ್ನ ತಗೊಳ್ಳಿಲ್ಲ. ಲಾಭ ತಗೊಳೋದಿಲ್ಲ ಅಂತ ಹೇಳಿದ್ರೆ ಅದರ ಪ್ರತಿ ಬೆಲೆ ಇರೋದಕ್ಕಾಗೋದಿಲ್ಲ. ಜ್ಞಾನ ರತ್ನಗಳು ಎಲ್ಲರ ಬಳಿ ಇದೆ. ಏಕೆಂತ ಹೇಳಿದ್ರೆ ಎಲ್ಲರೂ ಕೂಡ ಅದರ ಅಧಿಕಾರಿಯಾಗಿದ್ದಾರೆ. ಅದರಿಂದ ಸಂಪನ್ನರಾಗಿರುವುದರಲ್ಲಿ ನಂಬರ್ ವಾರ್ ಅಂತ ಹೇಳ್ತಿದ್ದಾರೆ ಬಾಬಾ. ಇವತ್ತು 3 ಕಾರಣಗಳನ್ನ ತಿಳಿಸ್ತಾ ಇದ್ದಾರೆ ಮನನ ಶಕ್ತಿಯ ಕೊರತೆ ಎಲ್ಲಿದೆ ಅಂತ. ಎಷ್ಟೇ ನಾವು ತಮ್ಮ ಜ್ಞಾನ ತಿಳ್ಕೊಂಡಿದ್ರೆ ಜ್ಞಾನದ ಮೂಲ ಶೂನ್ಯ ಅಂತೆ. ಎಲ್ಲಿಯವರೆಗೆ ನಾವು ಎಲ್ಲವನ್ನ ತಿಳ್ಕೊಂಡಿದೀವಿ ಅನ್ನೋ ಒಂದು ಭ್ರಮೆಯಲ್ಲಿರ್ತೀವಿ, ಅಲ್ಲಿವರೆಗೂ ಜೀವನದಲ್ಲಿ ಏನನ್ನೂ ಕೂಡ ಕಲಿಯೋದಕ್ಕೆ ಆಗೋದಿಲ್ಲ. ನಾನೇನು ಅಂತ ಅರಿಯದ ಮೂರ್ಖನೆಂದು ಸ್ವಘೋಷಣೆ ಮಾಡಿಕೊಂಡ ದಿನವೇ ನಿನ್ನ ಕಲಿಕೆಯ ಮೊದಲ ದಿನವಾಗಿರುತ್ತೆ ಕಣೋ. ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವೇನೋ ತಮ್ಮ ಈ ಮಾತು. ಅಣ್ಣ, ಮನನ ಶಕ್ತಿ ಮಾಡೋದ್ರಿಂದ ತಂದೆಯ ಖಜಾನೆ ನನ್ ಖಜಾನೆ, ಇದ್ ನನ್ನ ಅಧಿಕಾರ, ಖಜಾನೆ ಎಂಬ ಅನುಭವ ಆಗತ್ತಂತಣ್ಣ. ಬಾಪ್ತಾದ ಮೊದ್ಲಿಂದನೂ ಕೂಡ ಹೇಳ್ತಾ ಇದ್ದಾರೆ, ತನ್ನಲ್ಲಿ ತಾನು ಚಿಂತನೆ ಮಾಡಿದಾಗ ನಶೆ ಇರುತ್ತೆ. ತಂದೆಯ ಖಜಾನೆಯನ್ನ ಮನನ ಶಕ್ತಿಯನ್ನ ಕಾರ್ಯದಲ್ಲಿ ತೊಡಗಿಸ್ಬೇಕು. ಪ್ರಾಪ್ತಿಗಳ ಅನುಭೂತಿ ಮಾಡಿದಾಗ ನಶೆ ಇರುತ್ತೆ, ಕೇಳುವ ಸಮಯದಲ್ಲಿ ನಶೆ ಇರುತ್ತೆ, ಆದ್ರೆ ಸದಾ ಯಾಕಿರುವುದಿಲ್ಲ? ಇದಕ್ಕೆ ಕಾರಣವನ್ನ ಬಾಬಾ ಹೇಳ್ತಾ ಇದ್ದಾರೆ, ಮನನ ಶಕ್ತಿಯನ್ನ ತನ್ನದನ್ನಾಗಿ ಮಾಡ್ಕೊಂಡಿಲ್ಲ. ಮನನ ಶಕ್ತಿ ಅಂದ್ರೆ ಸಾಗರದ ಆಳದಲ್ಲಿ ಹೋಗಿ ಅಂತರ್ಮುಖಿಯಾಗಿ ಪ್ರತಿಯೊಂದು ಜ್ಞಾನ ರತ್ನಗಳ ಗುಹ್ಯತೆಯಲ್ಲಿ ಹೋಗ್ದಲೇ ಇರೋದು. ಕೇವಲ ರಿಪೀಟ್ ಮಾಡೋದಲ್ಲ, ಪ್ರತಿಯೊಂದು ಮಾತಿನ ರಹಸ್ಯವನ್ನ ಮತ್ತು ತಂದೆಯ ಪ್ರತಿ ಮಾತನ್ನ ಸಮಯದಲ್ಲಿ ವಿಧಿಯಿಂದ ಕಾರ್ಯದಲ್ಲಿ ತೊಡಗಿಸ್ಬೇಕು. ಪ್ರತಿ ಮಾತನ್ನ ಅನ್ಯ ಆತ್ಮಗಳ ಪ್ರತಿ ಸೇವೆಯಲ್ಲಿ ವಿಧಿಯಿಂದ ಕಾರ್ಯದಲ್ಲಿ ತೊಡಗಿಸ್ಬೇಕು. ಈ 4 ಮಾತುಗಳಲ್ಲಿ ಪ್ರತಿಯೊಂದು ಅಂಶವನ್ನ ಕೇಳಿ ಮನನ ಮಾಡಬೇಕು. ಜೊತೆಗೆ ಮನನ ಮಾಡುತ್ತಾ ಪ್ರತ್ಯಕ್ಷದಲ್ಲಿ ಆ ರಹಸ್ಯದಲ್ಲಿ ಹೊರಟೋದಾಗ ನಶೆಯ ಅನುಭೂತಿ ಎನ್ನುವುದು ಆಗತ್ತೆ ಅಂತ ಹೇಳ್ತಿದಾರಣ್ಣ. ಅಣ್ಣ, ನನ್ಗೊಂದ್ ಮಾತು ನೆನ್ಪಿಗೆ ಬರ್ತಿದೆ ಅಣ್ಣ. ಯಾವುದು ನಮ್ ಭಾಗ್ಯದಲ್ಲಿರುತ್ತೋ ಅದು ನಮ್ಗೆ ಸಿಕ್ಕೇ ಸಿಕ್ಕತ್ತೆ. ಯಾವುದು ನನ್ನದಲ್ಲ, ನಾವೆಷ್ಟೇ ಪ್ರಯತ್ನಿಸಿದ್ರೂ ಕೂಡ ಅದು ನಮಗ್ ಸಿಕ್ಕೋದಿಲ್ಲ. ಚಿಂತೆ ಬಿಡ್ಬೇಕು. ಜೀವನದಲ್ಲಿ ಏನೆಲ್ಲ ಬರುತ್ತೆ ಬಂದಂತೆ ಧೈರ್ಯದಿಂದ ಸ್ವೀಕರಿಸ್ತಾ ಹೋಗ್ಬೇಕು. ಸಮಯದಲ್ಲಿ ಬಾಬಾ ಕೊಡುವಂತಹ ಜ್ಞಾನ ಖಜಾನೆಗಳನ್ನ. ಅಣ್ಣ, ನನ್ಗೊಂದ್ ಮಾತು ನೆನ್ಪಿಗೆ ಬರ್ತಿದೆ, ಯಾವುದು ನನ್ ಭಾಗ್ಯದಲ್ಲಿರುತ್ತೋ ಅದ್ ನನಗ್ ಸಿಕ್ಕೇ ಸಿಕ್ಕತ್ತೆ. ಯಾವುದು ನಂದಲ್ವೋ ಅದು ನಾವೆಷ್ಟೇ ಪ್ರಯತ್ನ ಪಟ್ರು ಸಿಕ್ಕೋದಿಲ್ಲ. ಚಿಂತೆಯನ್ನು ಬಿಟ್ಬಿಟ್ಟು ಜೀವನದಲ್ಲಿ ಬಾಬಾ ಕೊಡುವಂತ ಜ್ಞಾನ ರತ್ನಗಳನ್ನ ಧಾರಣೆ ಮಾಡ್ತಾ ಹೋಗ್ಬೇಕು. ಬಂದಂತೆ ಅದನ್ನ ಎದುರಿಸ್ಬೇಕು, ಅದನ್ನ ಸ್ವೀಕಾರ ಮಾಡ್ಬೇಕಂತಣ್ಣ. ಲೇ ತಮ್ಮ, ಮಾಯೆ ಭಿನ್ನ ಭಿನ್ನ ವಿಘ್ನಗಳನ್ನ ಸಮಯದ ಪ್ರತಿ ಮತ್ತು ಪ್ರಕೃತಿಯ ಭಿನ್ನ ಭಿನ್ನ ಪರಿಸ್ಥಿತಿಗಳು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸ್ ನೋಡ್ಬೇಕು. ಈ ಪರಿಸ್ಥಿತಿಯ ಪ್ರಮಾಣ ಅಥವಾ ವಿಘ್ನದ ಪ್ರಮಾಣ ಈ ಜ್ಞಾನ ರತ್ನವು ಮಾಯಾಜೀತರನ್ನಾಗಿ ಮಾಡಬಲ್ಲದ ಅಥವಾ ಮಾಡುವಂತದ್ದಾಗಿದ್ಯಾ ಅಂತ ಮನನ ಮಾಡಿದಿನೋ ಅದು ಪ್ರತ್ಯಕ್ಷದಲ್ಲಿ ಕಾರ್ಯ ಮಾಡಿತೆ ಮಾಯಾಜೀತನಾದನೆ ಅಥವಾ ಮಾಯಾಜೀತ್ ಆಗುತ್ತೇನೆಂದು ಯೋಚಿಸಿದೆನು. ಆದ್ರೆ ಪರಿಶ್ರಮ ಪಡ್ಬೇಕಾಯ್ತು ಅಥವಾ ಸಮಯ ವ್ಯರ್ಥವಾಯ್ತಾ? ಇದರಿಂದ ಸಿದ್ಧ ಆಗತ್ತೆ ವಿಧಿ ಎನ್ನೋದು ಯಥಾರ್ಥವಾಗಿರ್ಲಿಲ್ಲ, ಆದ್ರಿಂದ ಸಿದ್ಧಿ ಎನ್ನೋದು ಸಿಗ್ಲಿಲ್ಲ. ಉಪಯೋಗಿಸುವಂತ ವಿಧಿನೂ ಕೂಡ ಬೇಕು ಅಂತ ಹೇಳ್ತಿದ್ದಾರೆ ತಮ್ಮ.
ಅಭ್ಯಾಸನೂ ಕೂಡ ಬೇಕು. ಹೇಗೆ ವಿಜ್ಞಾನಿಗಳು ಬಹಳ ಶಕ್ತಿಶಾಲಿ ಬಾಂಬುಗಳನ್ನ ತಗೊಂಡೋಗ್ತಾರೆ, ಇದರಿಂದ ನಾವು ಜಯ ಪಡೆಯುತ್ತೇವೆಂದು ತಿಳ್ಕೊಳ್ತಾರೆ. ಆದ್ರೆ ಉಪಯೋಗಿಸುವವರಿಗೆ ಅದನ್ನ ಉಪಯೋಗಿಸುವ ವಿಧಿ ಬರೋದಿಲ್ಲ ಅಂತ ಹೇಳಿದ್ರೆ ಶಕ್ತಿಶಾಲಿ ಬಾಂಬ್ ಇದ್ರೂ ಕೂಡ ಎಲ್ಲೆಲ್ಲೋ ಯಾವುದೋ ಸ್ಥಾನದಲ್ಲಿ ಹೋಗ್ಬೀಳುತ್ತೆ, ಅದು ವ್ಯರ್ಥವಾಗಿ ಹೊಟ್ಟೋಗ್ಬಿಡುತ್ತಲ್ವೇನೋ ತಮ್ಮ. ತಮ್ಮ, ಬಾಬಾ ಕಟ್ಟುವಂತ ಸ್ವರ್ಗದಲ್ಲಿ ಎಲ್ಲವೂ ಕೂಡ ಇರುತ್ತೆ. ಆದ್ರೆ ದೇವತೆಗಳು 150 ವರ್ಷದವರೆಗೂ ಬದುಕ್ತಾರೆ. ಪರಮಾತ್ಮನ ಮಾತಿನಲ್ಲಿ ಎಲ್ಲವೂ ಇದೆ, ಆದ್ರೆ ಒಂದೂ ಕೂಡ ಸುಳ್ಳಿಲ್ಲ. ಜಗತ್ತಿನಲ್ಲಿ ಮನುಷ್ಯನ ಹತ್ರ ಎಲ್ಲ ಇದೆ, ಆದ್ರೆ ನೆಮ್ಮದಿ ಅನ್ನೋದು ಇಲ್ಲ. ಇವತ್ತಿನ ಎಲ್ಲ ಮಾನವರಲ್ಲಿ ಎಲ್ಲವೂ ಇದೆ, ಆದ್ರೆ ಅವನು ಶಾಂತಿ ಎನ್ನುವುದು ಇಲ್ಲ. ಏಕೆಂತ ಹೇಳಿದ್ರೆ ಯಥಾರ್ಥವಾದಂತ ತಂದೆಯನ್ನ ತಮ್ಮ ತಿಳ್ಕೊಂಡೇ ಇಲ್ಲ ಕಣೋ. ಜ್ಞಾನ ಅಂತೂ ಬುದ್ಧಿಯಲ್ಲಿ ಇದ್ದೇ ಇದೆ. ಸಮಯ ಬಂದಾಗ ಕಾರ್ಯದಲ್ಲಿ ತೊಡಗಿಸಿದ್ರೆ ಆಯ್ತು ಅಂತ ಆಲಸ್ಯ ಬಂದ್ಬಿಡುತ್ತೆ. ಸದಾ ಕಾಲದ ಅಭ್ಯಾಸ, ಬಹಳ ಕಾಲದ ಅಭ್ಯಾಸ ಅನ್ನೋದು ತಮ್ಮ ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಸಮಯದಲ್ಲಿ ಯೋಚಿಸುವವರಿಗೆ ಯಾವ ಬಿರುದನ್ನ ಕೊಡ್ತಾರೆ? ಕುಂಭಕರ್ಣ ಅಂತ ಹೇಳಿದ್ರೆ ಯಾವ ಆಲಸ್ಯ ಮಾಡ್ದ, ಬರ್ಲಿ ಬಿಡು, ಬಂದಾಗ ಜಯಗಳಿಸ್ತೇನೆ ಅಂತ ಯೋಚಿಸುತ್ತಾನೆ. ಸಮಯ ಬಂದಾಗ ಆಗ್ಬಿಡುತ್ತೆ ಅಂತ ಯೋಚಿಸುವ ಈ ಆಲಸ್ಯನೇ ನಮಗೆ ಮೋಸ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಆದ್ರಿಂದ ಪ್ರತಿನಿತ್ಯ ಮನನ ಶಕ್ತಿಯನ್ನ ಮಾಡ್ತಾ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ ತಮ್ಮ. ಅಣ್ಣ, ಬಾಬಾ ರಿವೈಸ್ ಕೋರ್ಸ್ ಯಾವ ಅವ್ಯಕ್ತ ಮುರುಳಿಯನ್ನ ನಿತ್ಯ ಕೇಳ್ತಿರೋ ಅದರಲ್ಲಿ ಮನನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವ ನಿತ್ಯವೂ ಯಾವುದಾದರೊಂದು ವಿಶೇಷ ಮಾತನ್ನ ಬುದ್ಧಿಯಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತ ಹೇಳ್ತಿದಾರಣ್ಣ. ಬಾಬಾ ಯಾವ 4 ಮಾತುಗಳನ್ನ ತಿಳಿಸಿದ್ರು ವಿಧಿಯಿಂದ ಅಭ್ಯಾಸ ಮಾಡ್ಬೇಕಂತೆ. ನಡೆಯುತ್ತಾ ತಿರುಗಾಡುತ್ತಾ ಪ್ರತಿ ಕರ್ಮ ಮಾಡುತ್ತಾ ಸ್ಥೂಲ ಕರ್ಮವನ್ನೇ ಮಾಡಿ ಅಥವಾ ಯಾವುದೇ ಸೇವೆಯನ್ನ ಮಾಡಿ ಇಡೀ ದಿನ ಅಣ್ಣ ಹೇಳ್ತಾ ಇದ್ದಾರೆ ಮನನ ಮಾಡ್ಬೇಕಂತೆ. ವ್ಯಾಪಾರವನ್ನ ಮಾಡ್ತೀರಾ ಅಥವಾ ಅಂಗಡಿ ಕೆಲಸ ಮಾಡ್ತೀರಾ ಅಥವಾ ಸೇವಾ ಕೇಂದ್ರದಲ್ಲಿ ಸೇವೆ ಮಾಡ್ತೀರಾ, ಆದ್ರೆ ಯಾವ ಸಮಯದಲ್ಲಿ ಬುದ್ಧಿ ಸ್ವಲ್ಪ ಟೈಮ್ ಸಿಕ್ತು ಅಂತ ಹೇಳಿದಾಗ ಅಣ್ಣ ಮನನ ಶಕ್ತಿ ಮಾಡ್ಬೇಕಂತೆ. ಮತ್ತೆ ಮತ್ತೆ ಅಭ್ಯಾಸ ಮಾಡ್ಬೇಕಂತೆ. ಕೆಲವು ಇಂತಹ ಕೆಲಸಗಳಿರುತ್ತೆ, ಕರ್ಮ ಮಾಡ್ತಾ ಇರ್ತೀರಾ, ಅದರ ಜೊತೆಗೆ ಬೇರೆದನ್ನು ಕೂಡ ಆಲೋಚಿಸಬಹುದು. ಅಲ್ಪ ಸ್ವಲ್ಪ ಸಮಯ ಇರುತ್ತೆ, ಅದರಲ್ಲಿ ಇಂಥ ಕಾರ್ಯವಿರುತ್ತೆ, ಅದರಲ್ಲಿ ಪೂರ್ಣ ಬುದ್ಧಿಯ ಕಡೆ ಗಮನ ಕೊಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಬುದ್ಧಿ 2 ಕಡೆ ನಡೀತಾ ಇರುತ್ತೆ. ಇಂಥ ಸಮಯದಲ್ಲಿ ತಮ್ಮ ದಿನಚರಿಯಲ್ಲಿ ನೋಟ್ ಮಾಡ್ಕೊಳ್ಬೇಕಂತೆ. ಮಧ್ಯದಲ್ಲಿ ಸಮಯ ಸಿಕ್ಕತ್ತೆ. ಮನನ ಶಕ್ತಿಗಾಗಿ ವಿಶೇಷ ಸಮಯ ಅಭ್ಯಾಸ ಮಾಡ್ತೀವಿ ಅಂತಲ್ಲ, ನಡೆಯುತ್ತಾ ತಿರುಗಾಡುತ್ತಾ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಏಕಾಂತದಲ್ಲಿ ಸಮಯ ಸಿಕ್ತು ಅಂತ ಹೇಳಿದಾಗ ಬಹಳ ಒಳ್ಳೆಯದು. ಪ್ರತಿಯೊಂದು ಮಾತಿನ ಸ್ಪಷ್ಟೀಕರಣದಲ್ಲಿ ಹೋಗ್ಬೇಕು. ವಿಸ್ತಾರದಲ್ಲಿ ತಂದಾಗ ಆನಂದ ಆಗತ್ತೆ ಅಂತ ಹೇಳ್ತಿದ್ದಾರೆ. ನಶೆ ಖುಷಿ ಅನ್ನೋದು ಬರುತ್ತೆ ಅಂತ ಹೇಳ್ತಿದಾರಣ್ಣ. ಅಣ್ಣ, ಬಾಬಾ ಇಷ್ಟೆಲ್ಲ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಬಾಬಾ ಅವರಿಗೆ ಪ್ರೀತಿಗೆ ಪಾತ್ರನಾಗ್ಬೇಕು, ಜೊತೆಯಲ್ಲಿ ನಂಬಿಕೆಗೂ ಕೂಡ ಪಾತ್ರನಾಗ್ಬೇಕು. ನಂಬಿಕೆ ಇದ್ದ ಕಡೆ ಪ್ರೀತಿ ಎನ್ನುವುದು ತಾನಾಗಿಯೇ ಒಲಿಯುತ್ತೆ ಅಲ್ವಾ ಅಣ್ಣ? ಲೇ ತಮ್ಮ, ಸುದರ್ಶನ ಚಕ್ರವನ್ನ ತಿರುಗಿಸುವ ಮಾತಿನಲ್ಲಿ ಚಕ್ರವನ್ನೇನ್ ತಿರುಗಿಸೋದು, 5 ನಿಮಿಷದಲ್ಲಿ ಚಕ್ರ ಮುಕ್ತಾಯ ಆಗ್ಬಿಡುತ್ತೆ ಅಂತ ನಗಿಸ್ತಾರೆ. ಸ್ಥಿತಿಯ ಅನುಭವ ಮಾಡುವುದು ಬರೋದಿಲ್ಲ, ಕೇವಲ ರಿಪೀಟ್ ಮಾಡ್ಕೊಳ್ತಾರೆ. ಸತ್ಯ, ತ್ರೇತ, ದ್ವಾಪರ, ಕಲಿಯುಗ, ಇಷ್ಟು ಜನ್ಮಗಳು, ಇಷ್ಟು ಆಯಸ್ಸು, ಇಷ್ಟು ಸಮಯ ಅಷ್ಟೇ ಆಗೋಯ್ತು. ಆದ್ರೆ ಸುದರ್ಶನ ಚಕ್ರಧಾರಿಗಳು ಅಂದರೆ ಜ್ಞಾನಪೂರ್ಣ ಶಕ್ತಿಶಾಲಿಯ ಸ್ಥಿತಿಯ ಅನುಭವ ಮಾಡೋದು, ಪ್ರತಿಯೊಂದು ಮಾತಿನ ನಶೆಯಲ್ಲಿ ಸ್ಥಿತರಾಗೋದು, ರಹಸ್ಯದಲ್ಲಿ ರಹಸ್ಯಯುಕ್ತರಾಗೋದು, ಇಂತಹ ಅಭ್ಯಾಸವನ್ನ ಪ್ರತಿ ಮಾತಿನಲ್ಲಿ ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ಒಂದು ಸ್ವದರ್ಶನ ಚಕ್ರದ ಮಾತನ್ನ ತಿಳಿಸ್ತೆ, ಇದೇ ರೀತಿ ಪ್ರತಿ ಜ್ಞಾನದ ಮಾತನ್ನ ಮನನ ಮಾಡಿ ಮತ್ತು ಮಧ್ಯದಲ್ಲಿ ಅಭ್ಯಾಸ ಮಾಡ್ಬೇಕಂತೆ ತಮ್ಮ. ಬುದ್ಧಿ ಎನ್ನುವುದು ಮನನದ ಅಭ್ಯಾಸದಲ್ಲಿ ಹೊರಟು ಹೋಯ್ತು ಅಂತ ಅಲ್ಲ, ಸ್ವತಃವಾಗಿ ಸಹಜವಾಗಿ ಮಾಯಾಜೀತರಾಗ್ತೀವಿ. ಬ್ಯುಸಿಯಾಗಿರೋದನ್ನ ನೋಡಿ ಮಾಯೆ ತಂತಾನಾಗೆ ದೂರ ಹೊರಟೋಗುತ್ತಂತೆ ತಮ್ಮ. ಮಾಯೆ ಬಂತು, ಯುದ್ಧ ಮಾಡಿ ಓಡಿಸಿ, ಒಮ್ಮೆ ಸೋಲು ಇನ್ನೊಮ್ಮೆ ಗೆಲುವು, ಇದೆಲ್ಲ ಇರುವೆ ಮಾರ್ಗದ ಪುರುಷಾರ್ಥ ಅಂತ ಹೇಳ್ತಿದ್ದಾರೆ ತಮ್ಮ. ಈಗ ತೀವ್ರ ಪುರುಷಾರ್ಥ ಮಾಡುವಂತ ಟೈಮು
ಆರುವಂತ ಸಮಯ. ಮನನ ಶಕ್ತಿಯಿಂದ ಬುದ್ಧಿಯನ್ನ ಬ್ಯುಸಿಯಾಗಿಟ್ಕೊಳ್ಬೇಕು. ಮನನ ಶಕ್ತಿಯಿಂದ ನೆನಪಿನ ಶಕ್ತಿಯಲ್ಲಿ ಮಗ್ನರಾಗಿರುವ ಅನುಭವ ಸಹಜ ಆಗತ್ತೆ. ಮನನ ಶಕ್ತಿಯಿಂದ ಮಾಯಾಜೀತರು ವ್ಯರ್ಥ ಸಂಕಲ್ಪಗಳಿಂದನೂ ಕೂಡ ಮುಕ್ತರನ್ನಾಗಿ ಮಾಡುತ್ತೆ. ಎಲ್ಲಿ ವ್ಯರ್ಥ ಇಲ್ಲ, ವಿಘ್ನ ಇಲ್ಲ ಅಂತ ಹೇಳಿದ್ರೆ ಸಮರ್ಥ ಸ್ಥಿತಿ, ಲಗ್ನಲ್ಲಿ ಮಗ್ನರಾಗಿರುವ ಸ್ಥಿತಿ ಸ್ವತಃವಾಗಿ ಆಗತ್ತೆ ಅಂತ ಹೇಳ್ತಿದ್ದಾರೆ ತಮ್ಮ. ಬೀಜ ರೂಪ ಸ್ಥಿತಿ ಅಥವಾ ಶಕ್ತಿಶಾಲಿ ನೆನಪಿನ ಸ್ಥಿತಿ ಕಡಿಮೆ ಇರುತ್ತೆ. ಬಹಳ ಗಮನ ಕೊಟ್ಟು ನಂತರ ಅನುಭವ ಆಗತ್ತೆ ಅಂತ ಕೆಲವರು ಯೋಚಿಸ್ತಾರೆ. ಅದಕ್ಕೆ ಕಾರಣ ಬಾಬಾ ಹೇಳ್ತಾ ಇದ್ದಾರೆ, ನಾನು ಹಿಂದೆನೂ ಕೂಡ ಹೇಳಿದ್ದೆ, ಎಲ್ಲಿ ಸೋರುತ್ತೆ ಬುದ್ಧಿಯ ಶಕ್ತಿಯು ವ್ಯರ್ಥದ ಕಡೆ ಅಂಚಲ್ಪಡುತ್ತೆ. ಕೆಲವೊಮ್ಮೆ ವ್ಯರ್ಥ ಸಂಕಲ್ಪಗಳು, ಕೆಲವೊಮ್ಮೆ ಸಾಧಾರಣ ಸಂಕಲ್ಪಗಳು. ಯಾವ ಕೆಲಸ ಮಾಡ್ತಿದ್ದೀವೋ ಅದರ ಸಂಕಲ್ಪದಲ್ಲಿಯೇ ಬುದ್ಧಿ ಬ್ಯುಸಿಯಾಗಿರುವುದಕ್ಕೆ ಸಾಧಾರಣ ಸಂಕಲ್ಪ ಅಂತ ಹೇಳ್ತಾರೆ. ನೆನಪಿನ ಶಕ್ತಿ ಅಥವಾ ಮನನ ಶಕ್ತಿ ಏನಿರಬೇಕೋ ಅದು ಇರೋದಿಲ್ವಂತೆ. ತನ್ನನ್ನ ತಾನು ಇಂದು ಯಾವುದೇ ಪಾಪ ಕರ್ಮವಾಗಲಿಲ್ಲ, ವ್ಯರ್ಥ ನಡೆಯಲಿಲ್ಲ, ಯಾರಿಗೂ ದುಃಖ ಕೊಡ್ಲಿಲ್ಲ, ಖುಷಿ ಪಡ್ಕೊಳ್ತೀವಂತೆ. ಆದ್ರೆ ಸಮರ್ಥ ಸಂಕಲ್ಪ, ಸಮರ್ಥ ಸ್ಥಿತಿ, ಶಕ್ತಿಶಾಲಿ ನೆನ್ಪಿತ್ತೆ ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಸಾಧಾರಣ ಸಂಕಲ್ಪ ಅಂತ ಹೇಳಲಾಗತ್ತೆ. ಕರ್ಮವನ್ನಂತೂ ಮಾಡ್ತೀವಿ, ಆದ್ರೆ ಕರ್ಮ ಮತ್ತೆ ಯೋಗ ಜೊತೆಗಿತ್ತ. ಕರ್ಮಕರ್ತರಂತೂ ಆದ್ವಿ, ಆದ್ರೆ ಕರ್ಮ ಯೋಗಿಗಳಾಗ್ಲಿಲ್ಲ. ಆದ್ದರಿಂದ ಕರ್ಮ ಮಾಡಬೇಕಾದ್ರೂ ಅಥವಾ ಮನನ ಶಕ್ತಿ ಇಲ್ಲವೇ ಮಗ್ನಾಸ್ಥಿತಿಯ ಶಕ್ತಿ, ಇವೆರಡರಲ್ಲಿ ಒಂದು ಸದಾ ಅನುಭೂತಿ ಇರಬೇಕು ಅಂತ ಹೇಳ್ತಿದ್ದಾರೆ. ಇವೆರಡೂ ಸ್ಥಿತಿಗಳು ಶಕ್ತಿಶಾಲಿ ಸೇವೆ ಮಾಡಿಸುವ ಆಧಾರ ಅಂತ ಹೇಳ್ತಿದ್ದಾರೆ. ಮನನ ಮಾಡುವವರು ಅಭ್ಯಾಸವಿರುವ ಕಾರಣ ಯಾವ ಸಮಯದಲ್ಲಿ ಯಾವ ಸ್ಥಿತಿ ಮಾಡ್ಕೊಳ್ಬೇಕೋ ಅದನ್ನ ಮಾಡ್ಕೊಳ್ಬೋದಂತೆ ತಮ್ಮ. ಯಾವಾಗ ತಮ್ಮ ನಾವು ಯಾವುದೇ ಕಾರ್ಯವನ್ನ, ಯಾವುದೇ ಒಳ್ಳೆ ಕಾರ್ಯವಾಗಲಿ ಪ್ರಯತ್ನವನ್ನ ನಾವು ಪಡ್ತೀವಿ ಅಂತ ಹೇಳಿದಾಗ ಅಧಿಕವಾದರೆ ನಮ್ಮ ಹಣೆ ಬರವನ್ನು ಕೂಡ ಶಿರಬಾಗತ್ತೆ. ಇದು ನಿಶ್ಚಿತ ಅನ್ನೋ ಒಂದು ಮಾತನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೋದಲ್ವೇನೋ? ಹೌದಣ್ಣ, ನಮ್ಮ ಹಣೆ ಬರನು ಕೂಡ ಚೇಂಜ್ ಮಾಡ್ಕೊಳ್ಬಹುದು. ಬುದ್ಧಿಯ ಯೋಗ ಸ್ಪಷ್ಟವಾಗಿರೋ ಕಾರಣ ಸೋರಿಕೆ ಅನ್ನೋದು ನಿಂತು ಹೋಗುತ್ತೆ. ಯಾವ ಸಮಯದಲ್ಲಿ ಬೀಜ ರೂಪ ಸ್ಥಿತಿ ಇರ್ಬೋದು ಅಥವಾ ಫರಿಷ್ಠ ರೂಪವಿರ್ಬೋದು, ಯಾವ ಅನುಭೂತಿ ಮಾಡ್ಬೇಕೋ ಅದನ್ನ ಸಹಜವಾಗಿ ಮಾಡ್ತೀವಿ. ಏಕೆಂದ್ರೆ ಜ್ಞಾನದ ಸ್ಮೃತಿ ಇದ್ದಾಗ, ಜ್ಞಾನದ ಸ್ಮರಣೆಯಿಂದ ಜ್ಞಾನದಾತನು ಸ್ವತಃ ನೆನಪಿನಲ್ಲಿ ಬರ್ತಾರೆ. ಹೇಗೆ ಮನನ ಮಾಡ್ಬೇಕು ಅಂತ ತಿಳಿತಾ ಮನನ ಶಕ್ತಿಯ ಬಗ್ಗೆ ಮತ್ತೆಂದಾದರೂ ನಾನು ತಿಳಿಸ್ತೀನಿ. ಆದ್ರಿಂದ ಇಂದು ಮನನ ಮಾಡುವ ವಿಧಿಯನ್ನ ನಾನು ತಿಳಿಸ್ಕೊಟ್ಟೆ. ಮಾಯೆಯ ವಿಘ್ನಗಳಿಂದ ಸದಾ ವಿಜಯಿಗಳಾಗಬೇಕು ಮತ್ತು ಸದಾ ಸೇವೆಯಲ್ಲಿ ಸಫಲತೆಯ ಅನುಭವ ಮಾಡುವ ಆಧಾರನೂ ಕೂಡ ಮನನ ಶಕ್ತಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಬಾಬಾ ಹೇಳ್ತಾ ಇದ್ದಾರೆ, ನಾವು ತೀವ್ರ ಪುರುಷಾರ್ಥಿ ಆತ್ಮರಾಗಬೇಕು. ಮುಂದುವರಿಯುವಂತ ಸಮಯ ಇದ್ರಲ್ಲಿ ಏನಾದ್ರೂ ಮುಂದುವರಿಯುತ್ತಾ ಸೈಡ್ ಸೀನ್ ಅನ್ನ ನಾವು ನೋಡ್ತೀವಿ ಅಂತ ಹೇಳಿದಾಗ ನಿಲ್ಲುವವರು ಸರಿಯಾದ ಸಮಯದಲ್ಲಿ ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಯೆಯ ಯಾವುದೇ ಆಕರ್ಷಣೆ ಸಹ ಸೈಡ್ ಸೀನ್ ಆಗಿದೆ ಅಂತ ಹೇಳ್ತಿದಾರಣ್ಣ. ಅಣ್ಣ, ತೀವ್ರ ಪುರುಷಾರ್ಥಿ ಆತ್ಮರಾಗಿದ್ದು ಮುಂದುವರಿಯುವ ಸಮಯ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಏನಾದ್ರೂ ಮುಂದುವರಿಯುತ್ತಾ ಸೈಡ್ ಸೀನ್ ಅನ್ನ ನೋಡ್ಬೋದು. ಇದರಿಂದ ನಿಲ್ಲುವವರ ಸರಿಯಾದ ಸಮಯದಲ್ಲಿ ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಿದಾರಣ್ಣ. ಮಾಯೆಯ ಯಾವುದೇ ಆಕರ್ಷಣೆ ಸಹ ಸೈಡ್ ಸೀನ್ ಆಗಿದೆ. ಸೈಡ್ ಸೀನ್ ನಲ್ಲಿ ನಿಲ್ಲುವವರು ಗುರಿಯಲ್ಲಿ ಹೇಗೆ ತಲುಪ್ತಾರಣ್ಣ? ಆದ್ರಿಂದ ಸದಾ ತೀವ್ರ ಪುರುಷಾರ್ಥಿಗಳಾಗ್ತಾ ಮುಂದುವರಿಯುತ್ತಾ ಸಾಗ್ಬೇಕು ಅಂತ ಹೇಳ್ತಿದಾರಣ್ಣ. ಅಣ್ಣ, ಸಮಯದಲ್ಲಿ ತಲುಪಿಡ್ತೀನಿ, ಈಗಿನ್ನ ಟೈಮ್ ಇದೆ,
ಸಂಪೂರ್ಣ ವಿದ್ಯೆ ಮತ್ತು ಶಿಕ್ಷಣದ ಸಾರ ಈ ಮೂರು ಶಬ್ದದಲ್ಲಿದೆ. ಕರ್ಮ ಬಂಧನವನ್ನ ಮುರಿಬೇಕು, ತನ್ನ ಸಂಸ್ಕಾರ ಸ್ವಭಾವವನ್ನ ಪರಿವರ್ತಿಸಬೇಕು ಮತ್ತು ಒಬ್ಬ ತಂದೆಯೊಂದಿಗೆ ಸರ್ವ ಸಂಬಂಧವನ್ನ ಜೋಡಿಸಬೇಕು. ಈ ಇದೇ ಮೂರು ಶಬ್ದಗಳನ್ನ ಸಂಪೂರ್ಣ ವಿಜಯಿಗಳನ್ನ ಮಾಡುತ್ತೆ. ಇದಕ್ಕಾಗಿ ಸ್ಮೃತಿಯಲ್ಲಿ ಸದಾ ಇರಬೇಕು. ಈ ನಯನಗಳಿಂದ ಯಾವುದೆಲ್ಲ ವಿನಾಶಿ ವಸ್ತುಗಳನ್ನ ನೋಡ್ತೀವಿ ಅದು ವಿನಾಶವಾಗ್ಬಿಟ್ಟಿದೆ. ಅದನ್ನ ನೋಡ್ತಿದ್ರು ತಮ್ಮ ಹೊಸ ಸಂಬಂಧ, ಹೊಸ ಸೃಷ್ಟಿಯನ್ನ ನೋಡ್ತಾ ಇರ್ತೀವಿ ಅಂತ ಹೇಳಿದಾಗ ಎಂದು ನಾವು ಸೋತೋಗೋದಕ್ಕೆ ಸಾಧ್ಯ ಇಲ್ಲ ಅಣ್ಣ. ಯೋಗಿಯ ಗುರುತು ಸದಾ ಸ್ಪಷ್ಟ ಮತ್ತು ಶುದ್ಧವಾಗಿರ್ಬೇಕು ಅಂತ ಹೇಳ್ತಾ ಇದ್ದಾರಣ್ಣ. ಅಣ್ಣ, ನನ್ಗೊಂದ್ ಮಾತು ನೆನಪಿಗೆ ಬರ್ತಿದೆ ಅಣ್ಣ. ಒಮ್ಮೆ ನಾರದರು ಶ್ರೀ ಕೃಷ್ಣ ಪರಮಾತ್ಮನನ್ನ ಕೇಳಿದ್ರಂತೆ, ಈ ಪ್ರಪಂಚದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ ಯಾಕೆ ಅಂತ. ಆಗ ಶ್ರೀಕೃಷ್ಣ ಮುಗುಳ್ನಗ್ತಾ ಹೇಳಿದ್ರಂತೆ, ಸುಖ ಎಲ್ಲರ ಬಳಿ ಇದೆ, ಆದ್ರೆ ಎಲ್ಲರೂ ಇನ್ನೊಬ್ಬರ ಸಂತೋಷದಿಂದ ದುಃಖಿಗಳಾಗಿದ್ದಾರೆ ಅಷ್ಟೇ ಅಂತ ಹೇಳಿದ್ರಂತೆ. ಅಣ್ಣ, ನಾವಿವತ್ತು ಮನನ ಮಾಡೋದಿಲ್ಲ, ನಮ್ಮನ್ನ ನಾವು ಬ್ಯುಸಿಯಾಗಿ ಇಟ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ನಮ್ ಕಥೆನೂ ಕೂಡ ಇದೇ ಆಗುತ್ತಲ್ವಾ. ನಾನು ಅಂದ್ಕೊಳ್ತೀನಿ ನಿಮ್ಗೆಲ್ಲ ಇದು ಇಷ್ಟ ಆಯ್ತು ಅಂತ. ಇಷ್ಟ ಆಯ್ತು ಅಂದ್ರೆ ಏನ್ ಮಾಡ್ಬೇಕು? ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಬಟನ್ ಅನ್ನ ಪ್ರೆಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ನನಗೆ ಬಹಳ ಖುಷಿ ಆಗುತ್ತೆ ತಮ್ಮನ್ಗೆ. ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಓಂ ಶಾಂತಿ. ಈ ಅಣ್ಣನ್ ಕಡೆಯಿಂದನೂ ಕೂಡ ಓಂ ಶಾಂತಿ. ಈ ಅಣ್ಣನ ಕಡೆಯಿಂದನೂ ಕೂಡ ಓಂ ಶಾಂತಿ.